ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಏನು ಜನಪ್ರಸಿದ್ಧ ಪುರಾತನ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಯಾತ್ರೆ ನಿವಾಸವನ್ನು ಒಂದು ನವೀಕರಣಗೊಳಿಸಿ ಯಾತ್ರಿಗಳಿಗೆ ಬರ್ತಕ್ಕಂಥವ್ರಿಗೆ ತಂಗುದಾಣವನ್ನು ವ್ಯವಸ್ಥೆ ಮಾಡಲಿಕ್ಕೆ ಎಲ್ಲೂ ಇರಲಿಲ್ಲ. ಸೊ ಆ ನಿಟ್ಟಿನಲ್ಲಿ ಒಂದು ಸುಸುಂದರವಾಗಿರ್ತಕ್ಕಂಥ ನಮ್ಮ ಪಟ್ಟಣದಲ್ಲಿ ಒಂದು ಏನಿವತ್ತು ಮುಡಿ ಕೊಡ್ತಾ ಬರ್ತಕ್ಕಂಥವ್ರಿಗೆ ಮುಡಿ ಕೊಡಲಿಕ್ಕೆ ಜಾಗ ಇರಲಿಲ್ಲ. ಮುಡಿ ಕೊಡ್ತಕ್ಕಂಥ ಜಾಗವನ್ನು ರೆಡಿ ಮಾಡಿ, ಯಾತ್ರಿಗಳಿಗೆ ಮಲ್ಕೊಳ್ಳೋಕ್ಕೆ ಜಾಗವನ್ನು ರೆಡಿ ಮಾಡಿ, ತಿಂಡಿ ವ್ಯವಸ್ಥೆಯನ್ನು ರೆಡಿ ಮಾಡಿ, ಮಲ್ಕೊಳ್ಳೋಕ್ಕೆ ಒಳ್ಳೆ ರೂಮ್ಗಳನ್ನು ವ್ಯವಸ್ಥೆ ಮಾಡಿ ಯಾತ್ರಿ ನಿವಾಸವನ್ನು ಇವತ್ತು ಏನು ಲೋಕಸಭೆ ಎಲೆಕ್ಷನ್ ಬರೋದ್ರಿಂದ ಎಲ್ಲವನ್ನು ರೆಡಿ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಸೊ ಒಂದೊಂದೇ ಕೆಲಸವನ್ನು ಟೌನಲ್ಲಿ ಸ್ಟಾರ್ಟ್ ಮಾಡಿಕೊಂಡಿದ್ದೀವಿ. ಈಗಾಗಲೇ ಗಡಿಭವನ ಕೂಡ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ. ಹೈಟೆಕ್ ಎಸಿ ಗಡಿಭವನವನ್ನು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ನೇತಾಜಿ ಕ್ರೀಡಾಂಗಣ ನವೀಕರಣ ಮಾಡಿ ಒಂದು ಹೈಟೆಕ್ ಹಗಲು ಮತ್ತು ರಾತ್ರಿ, ಹಗಲು ಮತ್ತು ಬೆಳಕಿನ ಒಂದು ಹೈಟೆಕ್ ಕ್ರೀಡಾಂಗಣವನ್ನು ಒಂದು ವರ್ಕ್ನ ಚಾಲನೆ ಕೊಡಬೇಕು. ಅದಾದ ನಂತರ ಡಬಲ್ ರೋಡ್ ಮಾಡಿ ಲೈಟಿಂಗ್ ಅನಾವರಣವನ್ನು ಇದೇ ತಿಂಗಳಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಒಂದೊಂದು ಕೆಲಸವನ್ನು ಟೌನ್ ಆವರಣದಲ್ಲಿ 8 ಕೆರೆಗಳು ಮತ್ತು 8 ಪಾರ್ಕ್ಗಳನ್ನು ಒಂದು ಅಮೃತ ಮಹೋತ್ಸವದಲ್ಲಿ ಸುಮಾರು 15 ಕೋಟಿಯಷ್ಟು ಅಮೌಂಟ್ನ ಬಿಡುಗಡೆ ಆಗಿ ಎಲ್ ಒ ಸಿ ಜಾರಿಗೆ ಆಗಿದೆ. ಅದನ್ನು ವರ್ಕ್ ಸ್ಟಾರ್ಟ್ ಮಾಡಿ ಏನು ನಮ್ಮ ಮುಳಬಾಗಿಲು ತಾಲೂಕಿನ ಒಂದು ಆರ್ಟ್ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಟೌನ್ನ ಫಸ್ಟ್ ರೆಡಿ ಮಾಡಿ ಮತ್ತೊಮ್ಮೆ ಹಳ್ಳಿ ಪ್ರದೇಶ ಕೂಡ ಕಾಲಿಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮೆಲ್ಲರ ನಾಯಕರು ಒಗ್ಗೂಡಿ ಮತ್ತು ನಮ್ಮ ಕಮಿಷನರು ಮತ್ತು ನಮ್ಮ ಬಿ ಆರ್ ಎಮ್ಮು ನಮ್ಮ ಸುಬ್ರಹ್ಮಣ್ಯ ನಮ್ಮ ಲೀಡರ್ಗಳೆಲ್ಲ ಸೇರಿ ಇವತ್ತು ಯಾತ್ರೆ ಒಂದು ನಿವಾಸವನ್ನು ಇವತ್ತು ನಮ್ಮ ಕೈಯಿಂದ ಉದ್ಘಾಟನೆ ಮಾಡಿಕೊಡ್ತಾ ಇದ್ದೀವಿ. ಶ್ರೀರಾಮ ಮಂದಿರ ಶ್ರೀರಾಮದ ಜೀರ್ಣೋದ್ಧಾರ ಇನ್ನೂ ಆಗಿಲ್ಲ ಅಲ್ಲ, ಅದು ಒಂದೊಂದಾಗಿ ಕೆಲಸವನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ ಸರ್. ಶ್ರೀರಾಮ ಮಂದಿರವನ್ನು ಅದು ರೆಡಿ ಮಾಡಿಕೊಡ್ತೀವಿ, ಜೀರ್ಣೋದ್ಧಾರ ಮಾಡಿಕೊಡ್ತೀವಿ. ಇನ್ನೂ ಸಾಕಷ್ಟು ವಿಚಾರಗಳು 8 ನಗರತಂತ್ರ ಸ್ವಲ್ಪ ಅಮೌಂಟ್ ಹಾಕಿ ಅದೃಷ್ಟ ಮಾಡಿಕೊಟ್ಟಿದ್ದೀವಿ. ಈಗಾಗಲೇ ಕ್ಯಾಂಟೀನ್ ರೆಡಿಯಾಗಿದೆ, ನಾಳೆ ತಿಂಗಳು ಇದೇ ತಿಂಗಳು ಕ್ಯಾಂಟೀನ್ ಇಂದಿರಾ ಕ್ಯಾಂಟೀನ್ ಕೂಡ ಉದ್ಘಾಟನೆ ಮಾಡಿಕೊಡ್ತಾ ಇದ್ದೀವಿ. ಮೊನ್ನೆ ಡಿ ಸಿ ಅವ್ರನ್ನ ಎಲ್ಲರೂ ಕರಿತಾ ಇದ್ದೀನಿ, ಉದ್ಘಾಟನೆ ಮಾಡಿಕೊಡ್ತಾ ಇದ್ದೀವಿ. ಅದಾದ ನಂತರ ವಿತಿನ್ ಒಂದು 4-3-4 ಮಂತ್ಸಲ್ಲಿ ಮ್ಯಾಕ್ಸಿಮಮ್ 6 ಮಂತ್ಸಲ್ಲಿ ನಮ್ಮ ಟೌನು ಏನಿದೆ ಅದು ರೂಪನ ಚೇಂಜ್ ಆಗ್ತದೆ. ಅದೆಲ್ಲ ಥರ ರೆಡಿಯಾಗಿದೆ, ರೂಪನ ಚೇಂಜ್ ಆಗ್ತದೆ. ಇವತ್ತೇನು ನಾವು ಒಂದು ಅಭಿವೃದ್ಧಿ ಪದ ನಾವು ಏನು ಕೊಡಬೇಕು ಅದಕ್ಕೆಲ್ಲ ಒತ್ತು ಕೊಟ್ಟು ನಮ್ಮ ಮುಂದೆ ಬರ್ತಕ್ಕಂಥ ಕೆಲಸವನ್ನು ಕಾಯೋಣ. ಬಜೆಟ್ ನೆನ್ನೆ ತಾನೇ ಎಲ್ಲ ಮಾಧ್ಯಮದಲ್ಲೂ ಬಜೆಟ್ ಬಗ್ಗೆ ಮಾತಾಡಿದ್ದೆ. ನಾನು ಕರ್ನಾಟಕ ಸ್ಟೇಟ್ ಬಗ್ಗೆ ಮಾತಾಡ್ತಕ್ಕಂಥ ನಾಯಕ ನಾನೇ ಆಗಿಲ್ಲ, ನಾನು ಕೋಲಾರ ಜಿಲ್ಲೆದ ಬಗ್ಗೆ ಮಾತಾಡ್ತಕ್ಕಂಥ ನಾಯಕ. ಯಾಕಂದ್ರೆ ನಾವು ಒಬ್ಬ ಶಾಸಕ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ, ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ, ಕೇಳೋ ಒಂದು ನೈತಿಕ ಹಕ್ಕಿದೆ ಸರ್. 23 ಪುಟ ಓದಿದ್ರಿ ಸರ್, 23 ಪುಟದ ಗೊತ್ತಾಗ್ಬಿಡ್ತು ಗಾತ್ರ, 27,000 ಕೋಟಿ ಡಿಫಿಸಿಟ್ ಇದೆ ಅಂತ. ಇವತ್ತು ಕಳೆದ ಒಂದು ಏನು 3,33,000 ಕೋಟಿ ಏನು ಬಜೆಟ್ ಮಂಡನೆ ಮಾಡಿದ್ರು, ಈ ಸರಿ ಕಡಿಮೆ 27,000 ಕೋಟಿ ಡಿಫಿಸಿಟ್ ಇದ್ದಾರೆ. ಅವಾಗಲೇ ಗೊತ್ತಾಗ್ಬಿಡ್ತು ನಮ್ಗೆ ಏನು ಬಂದಿರಲ್ಲ ಅಂತ. ಪುಸ್ತಕ ಎಲ್ಲ 1 ಅವರಲ್ಲಿ 1 ಗಂಟೆಗೆಲ್ಲ ತೆಗೆದು ಹೋದ್ ನೋಡಿದಾಗ ನಾನೇ ಖುದ್ದ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ, ಶಾಸಕರ ಜೊತೆ ಭೇಟಿ ಮಾಡಿ ವೈದ್ಯಕೀಯ ಕಾಲೇಜನ್ನು ನಾನು ಮಾಡಿದ್ದೆ, ಕೇಳಿದ್ದೆ. ಅದಂದ್ರೆ ಬಚ್ಚ ವೈದ್ಯಕೀಯ ಕಾಲೇಜ್ ಆಗಲಿ ಅಂತ ಕೂಡ ಕೆ ಸಿ ವ್ಯಾಲ್ಯೂ 3ನೇ ಹಂತ ಶುದ್ಧೀಕರಣ ಮಾಡಿಕೊಡಿ ಅಂತ ಮನವಿ ಮಾಡಿದೆ. 840 ಕೋಟಿ ಆಗುತ್ತೆ, ಮಾಡಿಕೊಡಿ ಅಂತ ಖಂಡಿತವಾಗ್ಲೂ ಮಾತು ಕೊಟ್ಟಿದ್ರು. ಅದೇ ಪ್ರಕಾರವಾಗಿ ನಮ್ಮ ಏನು ಜಿಲ್ಲಾ ಉಸ್ತುವಾರಿ ಸಚಿವರು ವೈದ್ಯ ಸುರೇಶ್ ಸರ್ ಕೂಡ ಹೇಳಿದರು ವೈದ್ಯಕೀಯ ಕಾಲೇಜ್ ಬಂದೇ ಬರುತ್ತೆ ಅಂದ್ಬಿಟ್ಟು. ನೆನ್ನೆ ನೋಡಿದ್ರೆ ಕೋಲಾರ ಜಿಲ್ಲೆಗೆ 0. ಯಾವುದೇ ಬಜೆಟ್ ಮಾಡಿದ್ರು ಏನೇ ಮಾಡಿದ್ರು ಕೂಡ, ಯಾಕೆ ನಾವೇನಾದರೂ ಕರ್ನಾಟಕ ರಾಜ್ಯದ ಒಂದು ಅನುಗಳಲ್ಲಿ ಇಲ್ವ, ನಾವು ನಿಮ್ಮ ಭೂಪಾಡದ ನಾವಿಲ್ವ, ಮುಳಬಾಗಿಲಾಗಿರ್ಬೋದು, ಕೋಲಾರ ಜಿಲ್ಲೆ ನಾವಿಲ್ವ, ನಮ್ಮಲ್ಲಿ ಏನೂ ಕೊಟ್ಟಿಲ್ಲ. ಏನೂ ಅದೇನಾದ್ರೆ ಅಧಿಮಾನ ಅಭಿವೃದ್ಧಿ ಪಡಿಸ್ತೀನಿ ಅಂತ, ಅದೋ ಅಧಿಮಾನ ಅಭಿವೃದ್ಧಿ ಪಡಿಸ್ತೀವಿ, ಅದೇನು ಮಾಡ್ತಾರಂತ ಗೊತ್ತಿಲ್ಲ, ಅಭಿವೃದ್ಧಿ ಪಡಿಸ್ತೀವಿ ಮಾತ್ರ ಹೇಳಿದಾರಂತೆ. ಸೊ ಈ ಮಟ್ಟಕ್ಕೆ ಹೋದಾಗ ನಮ್ಮ ಒಂದು ಯಾಕೋ ಒಂಥರ ಯಾರೇ ಬರಲಿ ಬಿಡಿ, ಸಪೋಸ್ ನಾನು ಸಿದ್ದರಾಮಯ್ಯವ್ರಿಗೊಂದು ಮಾತು ಕೇಳ್ತೀನಿ, ನಮ್ಮಲ್ಲಿರ್ತಕ್ಕಂಥ ಶಾಸಕರು ಬೇಕು, ನಮ್ಮಲ್ಲಿರ್ತಕ್ಕಂಥ ಕಾಂಗ್ರೆಸ್ ಓಟ್ ಬೇಕು, ಅಭಿವೃದ್ಧಿ ದುಡ್ಡು ಮಾತ್ರ ಬೇಡ. ಬಟ್ ನಾನು ನನ್ನೆಲ್ಲ ಶಾಸಕರಲ್ಲಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ, 4 ಜನ ನೀವೇನಿದ್ದು ನಾವು ಇಬ್ಬರು ಇದ್ದೀವಿ, ನಿಮ್ಮ ಹತ್ರ ಮನವಿ ಮಾಡ್ತೀನಿ, ನಾವೆಲ್ಲ ಒಗ್ಗಟ್ಟಾಗಿರೋಣ. ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾವೆಲ್ಲ ಕಿತ್ತಾಡ ಹೋಗ್ಬಿಟ್ಟಲ್ಲಿ. ಸೊ ಬೇರೆ ವಿಚಾರ ಕಿತ್ತಾಡ್ತೀರಾ, ಈ ಅಭಿವೃದ್ಧಿ ವಿಚಾರ ಯಾಕೆ ಕಿತ್ತಾಡ್ತಾ ನನಗೂ ಅರ್ಥ ಆಗ್ತಾ ಇಲ್ಲ. ಅದರಿಂದ ನಾನು ನೇರವಾಗಿ ಮಾತಾಡಿದ್ದೀನಿ ಸರ್, ಯಾಕೆ ನನಗೆ ಏನು ಓಟ್ ಕೊಟ್ಟಿದ್ರ ಕೇಳೋ ಅಂತ ಹಕ್ಕು ನನಗಿದೆ, ನಾನು ಕೇಳಿದ್ದೀನಿ. ಸೊ ಈ ಬಜೆಟ್ ರೈತ ವಿರೋಧಿ ಬಜೆಟ್, ನಮ್ಗೆ ಯಾವುದೇ ರೈತರಿಗಾಗಲಿ ಕೊಟ್ಟಿಲ್ಲ. ಈಗ ಸಪೋಸ್ ಎಕ್ಸಾಂಪಲ್ ಕೇಳ್ತೀನಿ, ಶ್ರೀರಾಮಪುರ ಮತ್ತು ಮುಳಬಾಗಿಲು ಇತಿ ಪ್ರಪಂಚದಲ್ಲಿ ಭಾರತ ದೇಶದಲ್ಲಿ ಮ್ಯಾಂಗೋ ಬೆಳೀತಕ್ಕಂಥ ದೇಶ, ಮ್ಯಾಂಗೋನ ಸಪ್ಲೈ ಮಾಡ್ತಕ್ಕಂಥ ದೇಶ ನಾವು, ನಮ್ಮದು ತಾಲೂಕು. ಒಂದು ಮ್ಯಾಂಗೋ ಪ್ಲಾಂಟ್ ಕೊಡಿ, ಜ್ಯೂಸ್ ಫ್ಯಾಕ್ಟ್ರಿ ಕೊಡಿ, 500 ಕೋಟಿ ಆಗ್ತಾ ಇತ್ತು ಮ್ಯಾಂಗೋ ಪ್ಲಾಂಟ್, ಇಡೀ ಪ್ರಪಂಚಕ್ಕೆ ನಾವು ಸಪ್ಲೈ ಮಾಡ್ಬೋದಿತ್ತು. ಇದ್ರ ಬಗ್ಗೆ ಯಾರು ಕಾಳಜಿ ಇಲ್ಲ, ಅಯ್ಯೋ ಆ ಗುಂಪಂದು ಈ ಗುಂಪಂದು ಈ ಗುಂಪಂದು ಆ ಗುಂಪಂದು, ನಮ್ಮನ್ನ ಬೀದಿಗೆ ಹೇಳೋದು ಬಿಟ್ರೆ ಅಮಾಯಕರನ್ನ ಬೇರೆ ಯಾವುದೋ ಅಭಿವೃದ್ಧಿ ಪಥ ನಮ್ಮ ಯಾರೇ ಶಾಸಕರು ಮಾಡ್ತಾ ಇಲ್ಲ ವಾದನ. ಯಾಕೆ ಸರ್ ಈ ರೀತಿ ಅವ್ರನ್ನ ಕೇಳ್ಬೇಕು, ನಾನು ಕೇಳಿದ್ರೆ ಯಾಕಂದ್ರೆ
ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನನಗೇನು ಗೊತ್ತು. ಅದನ್ನ ಆಡಳಿತ ಪಕ್ಷ ತಾನು ಕೇಳಬೇಕು, ವಿರೋಧ ಪಕ್ಷ ನಾನು ಕೇಳಿದ್ರೆ ಅದನ್ನ ಈ ಥರ ಭಯ ಪಡ್ಕೊಂಡು ಬಿದ್ದಿಲ್ಲ ಇದ್ದು ಭಯ ಪಡ್ಕೊಬೇಕು ಇಷ್ಟ. ನಾವು ನಮ್ಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ, ಲಾಸ್ಟೇ ಕೇಳಿದೆ, ಲಾಸ್ಟ್ ಬಜೆಟಲ್ಲಿ ಕೇಳಿದೆ ಕಿ ಶುದ್ಧೀಕರಣ ಮಾಡಿಕೊಡಿ, ಫಸ್ಲಿ ಪ್ಲಾಂಟ್ ಶುದ್ಧೀಕರಣ ಮಾಡ್ಕೊಂಡು ನಾವು ತರಕಾರಿ ಬೆಳ್ಕೊತೀವಿ ಅಂತ. ನಾನೊಂದು ದಿವಸ ಬರ್ತಾ ಬರ್ತಾ ಕೋಲಾರ ತರಕಾರಿ ಅಂದರೆ ಯಾರು ತಗೊಳ್ದಿಲ್ಲ ಮಟ್ಟ ಕೊಟ್ಟೋಗ್ತಾರೆ, ಯಾಕೆ ಹೇಳಿ ವಿಷಪೂರಿತ ನೀರು ಬರ್ತಾ ಇದೆ ಅಂತ. ಇದನ್ನ ತುಂಬ ದಿವಸ ಇಲ್ಲ, ಇದೇ ವರ್ಷ ಕಾಣ್ಬೇಕು ನಾವು, ಇದೇ 7 ವರ್ಷ ಕಾಣ್ತೀವಿ ಅದನ್ನ, ಅವಾಗ ಎಚ್ಚೆತ್ಕೋಬೇಕಾಗುತ್ತೆ. ಸೊ ಅದರಿಂದ ನಾನು ಶುದ್ಧೀಕರಣ ಮಾಡಿಕೊಡಿ, ಏನು ಕೊಳಚೆ ನೀರು ಕೊಡ್ತಿದ್ದೀರಿ ಶುದ್ಧೀಕರಣ ಮಾಡ್ಕೊಡಿ, ಅದನ್ನೇ ತರಕಾರಿ ಬೆಳಿತೀವಿ ನಾನು ಕೇಳ್ತಾ ಇದ್ದೀನಿ. ನಾನು ನೇರವಾಗಿ ಮಾತಾಡಿದ್ದೀನಿ, ನಾನು ನಾನು ಎಲ್ಲ ಪತ್ರಿಕೆ ಬಂದಾಗ ನಾನು ಕೇಳೋ ಅಂತ ಹಕ್ಕು ನೀವು ಕೊಟ್ಟಿದ್ದು ನಾನು ಕೇಳಿದ್ದೀನಿ. ಅದ್ರ ಬಗ್ಗೆ ಬಚ್ಚಿಟ್ಕೊಂಡು ಮಾತಾಡ್ತಕ್ಕಂಥ ಪ್ರಶ್ನೆ ಏನಿಲ್ವಲ್ಲ, ನಾನು ಕೇಳಿದ್ದೀನಿ. ಬೇರೆ ಶಾಸಕರು ಯಾರು ಧ್ವನಿ ಎತ್ತಾ ಇಲ್ಲ ಸರ್? ಅದು ನನ್ನ ಪ್ರಕಾರವಾಗಿ ನನಗೆ ಗೊತ್ತಿಲ್ಲ ಸರ್, ಧ್ವನಿ ಎತ್ತಿದ್ದರೋ ಬಿಟ್ಟು ರೂಮಲ್ಲಿ ಮಾತಾಡಿದಾರೋ ಬೆಡ್ರೂಮಲ್ಲಿ ಮಾತಾಡ ನನಗೆ ಗೊತ್ತಿಲ್ಲ. ನಾನಂತೂ ನೇರವಾಗಿ ಮಾತಾಡ್ತೇನೆ, ನಮ್ಗೆ ಏನು ಕೊಟ್ಟಿಲ್ಲ ಅಂತ ನಾನು ನೇರವಾಗಿ ಮಾತಾಡ್ತೇನೆ. ಯಾಕೆ ಹೇಳಿ, ಆಮೇಲೆ ಟ್ಯಾಕ್ಸ್ ಪೇಯರ್, ನಾನು ಒಬ್ಬ ಶಾಸಕ, ಗುಡಬಾಗ ತಾಲೂಕು ಮೊದಲ ಪ್ರಜೆ ನಾನು. ನಾನು ಕೇಳೋ ಹಾಕಿದ್ರೆ ನಾನು ಕೇಳ್ತಾ ಇದ್ದೀನಿ, ಏನು ಕೊಟ್ಟಿಲ್ಲ, ಪುಸ್ತಕ ಕೊಡ್ತೀನಿ ನೋಡಿ, ಏನು ಇಲ್ಲ. ಏನಂದ್ರೆ ಏನು ಎಲ್ಲೂ ಮುಳುಬಾಗಲ್ಲಿ ಹೆಸರೇ ಇಲ್ಲ ಅಲ್ಲಿ. ಎಲ್ಲಿ ನಾನು ಒಂದೇ ಪ್ರಶ್ನೆ ಕೇಳೋದು, ಯಾಕೆ ನಾನು ನಿಮ್ಮ ಬಿಡೋದು ಬರಲ್ವಾ? ನಾವು ಟ್ಯಾಕ್ಸ್ ಕಟ್ಟಲ್ವಾ? ಟ್ಯಾಕ್ಸ್ ಕಟ್ಟಲ್ವ ನಾವು? ನಮ್ಮಿಂದ ನಿಮ್ಗೆ ಆದಾಯ ಇಲ್ವಾ? ಇಡೀ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಬಕಾರಿ ಇದರಲ್ಲಿ ಮುಳುಬಾಗಲ್ ವಿ ಆರ್ ನಂಬರ್ ಒನ್ ಕಲೆಕ್ಷನ್ ಅಲ್ಲಿ ನಾವು. ಯಾಕೆ ನಮ್ಮ ದುಡ್ಡು ನಿಮ್ಗೆ ಬರ್ತಾ ಇಲ್ವಾ? ನಾನು ಶಶರ್ ಮಾತಾಡ್ತೀನಿ ನೋಡಿ, ಇದೇ ಪಾಯಿಂಟ್ ಬಗ್ಗೆ ಶಶರ್ ಮಾತಾಡ್ತೀನಿ ನಾನು. ನಾವೇನು ಅನ್ಯಾಯ ಮಾಡಿದ್ರು ಕೇಳ್ತೀನಿ ನಮ್ಗೆ ಕೊಡ್ಬೇಕಾಗಿರ್ತಕ್ಕಂಥ ಪಾಲು ಕೊಡೋಕೆ ನೀವು ಹಿಂದೆ ಮುಂದೆ ನೋಡ್ತಿದ್ರೆ ನೀವು ಪಕ್ಕ ರಾಜಕಾರಣಿ ಅಂತ ಅರ್ಥ. ಪಕ್ಕ ರಾಜಕಾರಣಿ ನೀವು. ಒಟ್ಟಾರೆ ಬಜೆಟ್ ಅಲ್ಲಿ ನಿಮ್ಗೆ ನಿರಾಸೆ ಆಗಿದೆ ಸರ್? ಒಟ್ಟಾರೆ ಬಜೆಟ್ ನಿಮ್ಗೆ ನಿರಾಸೆ ಆಗಿದೆ ಸರ್? ನಾನು ಕುಮಾರಸ್ವಾಮಿ ಸರ್ಕಾರದಲ್ಲೂ ನಿರಾಸೆ ಆಗಿದೆ, ಬೊಮ್ಮಾಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ, ಸಿದ್ದರಾಮಯ್ಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ. ಈ ಮೂರು ಜನ ಕೇಳ್ತಕ್ಕಂಥ ಒಂದೇ ಪ್ರಶ್ನೆ, ನಾವು ಬೇಕೋ ಬೇಡವೋ? ಅಂದ್ರೆ ನೀವು ಪಕ್ಷಾತೀತವಾಗಿ ಜಿಲ್ಲೆ ನಮ್ಮ ನನ್ನೊಬ್ಬ ನಮ್ಮ ನಿಮ್ಮ ನಾವೊಬ್ಬ ಪ್ರಜಾ ಕೇಳ್ತೇನೆ, ಒಬ್ಬ ಕೋಲಾರ ಜಿಲ್ಲೆ ಪ್ರಜಾ ಕೇಳ್ತೇನೆ. ನಾನು ನಿಮ್ಮ ಮತ್ತೆ ಹೇಳ್ತೀನಿ ನೋಡು, ನಮ್ಮ ಕುಮಾರಸ್ವಾಮಿ ಸರ್ಕಾರದಲ್ಲೂ ಆಗ್ಲಿಲ್ಲ, BJP ಸರ್ಕಾರದಲ್ಲೂ ಆಗ್ಲಿಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲೂ ಆಗ್ಲಿಲ್ಲ. ಅಂದ್ರೆ ನಾನು ನಿಮ್ಗೆ ಕೇಳೋದು, ನಾವು ಬೇಡವಾ? ನಾವು ನಿಮ್ಮ ಅಡಿಯಲ್ಲಿ ಬರುವುದಿಲ್ವಾ? ಬಿಟ್ಬಿಡಿ. 63 ಕಿಲೋಮೀಟರ್ ಕೃಷ್ಣ ಮೇಲ್ದಂಡೆ ಯೋಜನೆ ಇದೆ, ಕುಪ್ಪಂಗೆ ಪುಂದೂರು ನೀರು ಬರ್ತಾ ಇದೆ, ನಮ್ ಬರ್ತಾ ಕರ್ತಕ್ಕಂಥ ಪಾಲ್ಕೊಳಗೆ ನಿಮ್ಗೆ ಹೋಗ್ತಾ ಇಲ್ಲ, ನಮ್ಮ ಸರ್ಕಾರ ನಮ್ಮನ್ನ ಇಟ್ಕೊಂಡಿದ್ದೆ. ನೀವು ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದೆ ಬ್ರಹ್ಮ ಪಾಲು, ಚಂದ್ರಬಾಬು ನಾಯ್ಡು ಪಾಲ್ ಕೊಟ್ಟು ತಗೊಂಡ್ಬಂದ್ರು, ಕುಪ್ಪಮ್ಮ ನಾಳೆ ಇದೆ, ಪುದ್ಲೂರ್ ನಾಳೆ ಇದೆ, ಅಲ್ಲಿ ನೀನ್ ತಗೋಬರಕ್ಕೆ ಎಷ್ಟು ದಿವಸಬೇಕಪ್ಪ? ಇದಕ್ಕೆ ರಾಜಕೀಯ ಬೇಕಾ ನಮ್ಗೆ? ಇದಕ್ಕೂ ನೋಡೋ ಜನ ನಮ್ಗೆ ವೋಟ್ ಹಾಕ್ಬೇಕಾ? ನಾನು ಎಲ್ಲದ ಬಗ್ಗೆನೂ ಮಾತಾಡ್ತೇನೆ. ನನ್ನಿಷ್ಟು ಒಂದು ನ್ಯಾಷನಲ್ ನ್ಯೂಸ್ ಆಗಿದೆ ಗೊತ್ತಿದ್ಯಾ? ಏನು ಒಂದು ಮಲ್ತಾಯ್ ಧೋರಣೆ ಮಾಡ್ತೀವಿ, ಈ ಪ್ರೈವೇಟ್ ಕಂಪ್ನಿಗೆ ಬಂದು ನಮ್ಮನ್ನೇನು ಮೋಸ ಮಾಡ್ತಾವ್ರೆ. ನಾವು ಮಾತಾಡ್ತಕ್ಕಂಥ ಒಂದು ಪದ ಏನಿದೆಯೋ ಒಂದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ, ನಾವು ಮಾತಾಡ್ಬೇಕು ಸರ್ ಜನ ನಮ್ಗೆ ಕಲ್ಸಿದ್ರು ಮಾತಾಡೋಕ್ಕೆ. ನಾವು ಹೋಗಿ ಅಲ್ಲಿ ರಾಜಕಾರಣ ಮಾಡೋಕ್ಕೆ, ರಾಜಕಾರಣ ಇಲ್ಲಿ ಮಾಡೋಣ, ಅಲ್ಲೋಗಿ ಅಭಿವೃದ್ಧಿ ಮಾಡೋಣ. ಒಳ್ಳೇದಾಗಿ ಓಕೆ ಸರ್.